ಸಾಗರ ಶಯನ ಸರಸಿಜಲೋಚನ ಸದ್ಗುಣ ಭೂಷಣ ರಿಪುಹರಣ ಸಾಗರ ಶಯನ ಸರಸಿಜಲೋಚನ ಸದ್ಗುಣ ಭೂಷಣ ರಿಪುಹರಣ ನಾನಾ ಜೀವನ ನಾಟಕ ಕಾರಣ ನಾನಾ ಜೀವನ ನಾಟಕ ಕಾರಣ ನಾದಾತೀತನೇ ನಗದರ ಪಾಲ ನಾದಾತೀತನೇ ನಗದರ ಪಾಲ ನಾರಾಯಣ ಹರೇ ನಗದರ ಪಾಲ ನಾರಾಯಣ ಹರೇ ನಗದರ ಪಾಲ ನಾರಾಯಣ ಹರೇ ನಗದರ ಪಾಲ ನಾರಾಯಣ ಹರೇ ನಗದರ ಪಾಲ ಸಾಗರ ಶಯನ ಸರಸಿಜಲೋಚನ ಸದ್ಗುಣ ಭೂಷಣ ರಿಪುಹರಣ ನಾನಾ ಜೀವನ ನಾಟಕ ಕಾರಣ ನಾದಾತೀತನೇ ನಗದರ ಪಾಲ ನಾದಾತೀತನೇ ನಗದರ ಪಾಲ ನಾರಾಯಣ ಹರೇ ನಗದರ ಪಾಲ ನಾರಾಯಣ ಹರೇ ನಗದರ ಪಾಲ ನಾರಾಯಣ ಹರೇ ನಗದರ ಪಾಲ ನಾರಾಯಣ ಹರೇ ನಗದರ ಪಾಲ ಸಾಗರ ಶಯನ ಸರಸಿಜಲೋಚನ ಸದ್ಗುಣ ಭೂಷಣ ರಿಪುಹರಣ ಕೃಷ್ಣ ಪರಮಾತ್ಮ ಹಲವಾರು ವರ್ಷಗಳಿಂದಲೂ ಸದಾ ನಿನ್ನ ಸೇವೆ ನಿನ್ನ ಧ್ಯಾನ ನಿನ್ನ ನಾಮ ಸ್ಮರಣೆಯಿಂದಲೇ ಕಾಲಾಹರಣ ಮಾಡುತ್ತಿರುವ ಈ ಪಾಮರನಾದ ನನಗೆ ಮಂಗಳ ಮೂರ್ತಿಯಾದ ದಿವ್ಯ ದರ್ಶನವನ್ನು ನನ್ನ ಕಣ್ಣುಗಳ ಅಂಗಳಕ್ಕೆ ತಂದು ನನ್ನ ಜನ್ಮವನ್ನು ಸಾರ್ಥಕಪಡಿಸಿವೆ ತಂದೆ. ಪರಮಾತ್ಮನು ಈ ದಿನ ದುರ್ಯೋಧನನ ಬಳಿಗೆ ಪಾಂಡವರ ರಾಯಭಾರಿಯಾಗಿ ಈ ಮಾರ್ಗವಾಗಿಯೇ ಹೋಗುವನಂತೆ ಹೇ ದಯಾಮಯ, ಸಕಲ ಭೋಗ ಭಾಗ್ಯವೊಡನೆ ಮೆರೆಯುತ್ತಿರುವ ದುರ್ಯೋಧನನು ಬಳಿಗೆ ಹೋಗುವಾಗ ಈ ಪಾಮರನಾದ ನನಗೆ ಕಾಣಿಸಿವೆ ಪ್ರಭು. ಪರಮಾತ್ಮ, ಹಲವಾರು ವರ್ಷಗಳ ಕಾಲ ಘೋರ ತಪಸ್ಸನ್ನಾಚರಿಸಿದ ಮುನಿ ಪುಂಗವಾದಿಗಳಿಗೂ ಅಗೋಚರನಾದ ನೀನು ಕಾಣಿಸಿವೆ ಪ್ರಭು. ಪರಮಾತ್ಮ, ನಿನ್ನನ್ನು ನೋಡಿ ಸಿದ್ಧಿಯನ್ನು ಪಡೆಯುವವರೆಗೂ ಈ ಗೋಮಾತೆಯ ಕ್ಷೀರದಿಂದಲೇ ಪ್ರಾಣವನ್ನು ರಕ್ಷಿಸಿಕೊಳ್ಳುವೆನು. ಇದೋ ನಿನಗೆ ಅರ್ಪಿತವಾಗಲಿದೆ ಅವ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು. ಪರಮಾತ್ಮ, ವಾಸುದೇವ, ಧನಾರ್ಧನ.
ಮೊರೆ ಕೇಳಿ ನೀ ಬಾರಯ್ಯ ಮುರಾರರಿ ಭಕ್ತರ ಮೊರೆ ಲಾಲಿಸಿ ಶೌರಿ ಮೊರೆ ಕೇಳಿ ನೀ ಬಾರಯ್ಯ ಮುರಾರರಿ ಭಕ್ತರ ಮೊರೆ ಲಾಲಿಸಿ ಪರಮಾತ್ಮ ಜನಾರ್ದನ ಪರಮಾತ್ಮ ರುಕ್ಮಿಣಿ ಲೋಲಾ ವಾರಿಜಾಮಾಲ ರುಕ್ಮಿಣಿ ಲೋಲಾ ವಾರಿಜಾಮಾಲ ವರಗುಣಶೀಲ ವಸುದೇವ ಪಾಲ ಪರಮಾತ್ಮ ವರಗುಣಶೀಲ ವಸುದೇವ ಪಾಲ ಬಣ್ಣಿಸಲಾಗುವುದೇ ನಿನ್ನಯ ಲೀಲಾ ಕೃಷ್ಣ ಬಣ್ಣಿಸಲಾಗುವುದೇ ನಿನ್ನಯ ಲೀಲಾ ಬಣ್ಣಿಸಲಾಗುವುದೇ ನಿನ್ನಯ ಲೀಲಾ ನೀರಜಾಲೋಚನ ದರುಶನ ತೋರಯ್ಯ ನೀರಜಾಲೋಚನ ದರುಶನ ತೋರಯ್ಯ ಮೊರೆ ಕೇಳಿ ನೀ ಬಾರಯ್ಯ ಮುರಾರರಿ ಭಕ್ತರ ಮೊರೆ ಲಾಲಿಸಿ ಶೌರಿ ಮೊರೆ ಕೇಳಿ ನೀ ಬಾರಯ್ಯ ಮೊರೆ ಕೇಳಿ ನೀ ಬಾರಯ್ಯ ಎನ್ನ ಮೊರೆ ಕೇಳಿ ನೀ ಬಾರಯ್ಯ ಕೃಷ್ಣ ಮೊರೆ ಕೇಳಿ ನೀ ಬಾರಯ್ಯ ಇದೇನು ಕೋಟಿ ಸೂರ್ಯ ಪ್ರಕಾಶಮಾನಕ್ಕೂ ಮಿಗಿಲಾದ ಬೆಳಕು ತೋರಿ ಬರುತ್ತಿರುವುದಲ್ಲ ಅಥವಾ ದ್ಯಾವ ಮಹಾಪುರುಷನಿರಬಹುದು ಅಥವಾ ಯೋಗಿ ಶ್ರೇಷ್ಠನು ಭಕ್ತವತ್ಸಲನು ಯಾದವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನವಾದ ನನ್ನ ಆರಾಧ್ಯ ದೈವ ಶ್ರೀಕೃಷ್ಣ ಪರಮಾತ್ಮನಿರಬಹುದೇ ಭಕ್ತ ವಿದುರ ಹೌದು ಹೌದು ನನ್ನ ಊಹೆಯು ನಿಜವಾಯಿತು ಪರಮಾತ್ಮ ವಾಸುದೇವ ಜನಾರ್ದನ ವಿದುರ ಪರಮಾತ್ಮ ಪರಮಾತ್ಮ ಈ ಪುಟವನ್ನು ಪಾವನ ಮಾಡಿಬಿಟ್ಟಿಯಲ್ಲ ದೇವ ಧನ್ಯನಾದನು ದೇವ ಧನ್ಯನಾದನು ಬೆಳಗಿದೆಯ ಮನ ಮಂದಿರಾದಿ ಬೆಳಗಿದೆಯ ಮನ ಮಂದಿರಾದಿ ಹರಿಸಿದೆಯ ಅಂಧಕಾರ ಮನದಿ ಹರಿಸಿದೆಯ ಅಂಧಕಾರ ಮನದಿ ಬೆಳಗಿದೆಯ ಮನ ಮಂದಿರಾದಿ ಪರಮಾತ್ಮ ವಿದುರ ಪಾಲಕಡಲೊಳು ಲೀಲೆಯಿಂದಾಡುವ ಲೋಲಲೋಚನೆ ಬಂದೆಯ ತಂದೆ ವಾಸುದೇವ ಪಾಲಕಡಲೊಳು ಲೀಲೆಯಿಂದಾಡುವ ಲೋಲಲೋಚನೆ ಬಂದೆಯ ತಂದೆ
ಕಡುಶಿಲೆಯಾದ ಈ ಜಡಲ ಕಡದು ಹರಿಯೇ ಪರಮಾತ್ಮ ವಿದುರ ಕಡುಶಿಲೆಯಾದ ಈ ಜಡಲ ಕಡದು ಹರಿಯೇ ಭವ್ಯ ಮೂಗುತಿಯ ಮಾಡಿದೆಯ ಪರಮಾತ್ಮ ವಿದುರ ಭವ್ಯ ಮೂಗುತಿಯ ಮಾಡಿದೆಯ ತರಳ ಮೊರೆ ಕೇಳಿ ತುರುಳ ಹಿರಣ್ಯನ ಕರುಳನು ಕೊರಳಲಿ ಧರಿಸಿದೆಯ ಪರಮಾತ್ಮ ತರಳ ಮೊರೆ ಕೇಳಿ ತುರುಳ ಹಿರಣ್ಯನ ಕರುಳನು ಕೊರಳಲಿ ಧರಿಸಿದೆಯ ಸರಿಯ ಮೊರೆ ಕೇಳಿ ಬರದಿ ನೀ ಬಂದು ಮಗರು ತೆರೆಯನು ಬಿಡಿಸಿದೆಯ ವಾಸುದೇವ ಕರಿಹ ಮೊರೆ ಕೇಳಿ ಬರದಿ ನೀ ಬಂದು ಮಗರು ತೆರೆಯನು ಬಿಡಿಸಿದೆಯ ಹರಿಗನಂತ ಗುಣ ರೂಪನೆ ನಿನ್ನಯ ಹರಿಗನಂತ ಗುಣ ರೂಪನೆ ನಿನ್ನಯ ಚರಣವನ್ನು ಮನದೊಳಗೆ ನಮಿಸುವೆನು ನಮೋ ನಾರಾಯಣ ಓಂ ನಮೋ ನಾರಾಯಣ ಓಂ ನಮೋ ನಾರಾಯಣ ಪರಮಾತ್ಮ ಪರಮಾತ್ಮ ವಿದುರ ಹುಟ್ಟು ಕುರುಡನಿಗೆ ಕಣ್ಣು ಬಂದಂತೆಯೋ ದಾರಿದ್ರನಿಗೂ ನಿಧಿಯು ತೊರೆದಂತೆಯೋ ಈ ದೀನನ ಮೊರೆಯನ್ನಾಲಿಸಿ ದರ್ಶನ ಇತ್ತೆಯಲ್ಲ ಪ್ರಭು ಪರಮಾತ್ಮ ವಿದುರ ನಿಮ್ಮ ಪಾದ ಸ್ಪರ್ಶದಿಂದ ಈ ವಿದುರನ ಕುಟೀರವನ್ನು ಪಾವನ ಮಾಡಿಬಿಟ್ಟೆಯಲ್ಲ ದೇವ ಧನ್ಯನಾದನು ದೇವ ಧನ್ಯನಾದನು ಹಿಂದಿಗೆ ನನ್ನ ಜನ್ಮವು ಸಾರ್ಥಕ ಹೋಯ್ತು ಪರಮಾತ್ಮ ದೇವ ನಿನಗೆ ಅನಂತ ಅನಂತ ನಮಸ್ಕಾರಗಳು ವಿದುರ ನಿನಗೆ ಮಂಗಳವಾಗಲಿ ಮೇಲೇಳು ವಿದುರ ಪರಮಾತ್ಮ ನಿನ್ನ ಹೊಗಳಿಕೆಯೂ ಹಾಗಿರಲಿ ನಾನು ಮಾರ್ಗಾಯಾಸದಿಂದ ಬಹಳ ಬಳಲಿ ಬಂದಿರುವೆನು ಏನಾದರೂ ಆಹಾರವನ್ನು ಕೊಡೆಯ ಆ ಪರಮಾತ್ಮ ಸಕಲ ಲೋಕಗಳನ್ನೆಲ್ಲ ತನ್ನ ಹೃದಯದ ಮಧ್ಯದಲ್ಲಿ ಅಡಗಿಸಿಟ್ಟುಕೊಂಡು ಚರಾಚರ ಪ್ರಪಂಚವನ್ನು ಪರಿಪಾಲಿಸುವ ನಿನಗೆ ಹಣ್ಣು ಸ್ವರೂಪಿಯಾದ ನಾನು ಏನನ್ನು ಕೊಡಲಿ ಪರಮಾತ್ಮ ಭಗವಂತ ಸ್ವರೂಪನೇ ಭಗವಂತ ವಾಸುದೇವನೇ ನನ್ನನ್ನು ಪರೀಕ್ಷೆ ಮಾಡದೆಯೇ ಪರಮಾತ್ಮ ವಿದುರ ನೀನೇನು ಸಾಮಾನ್ಯನೇ ಕೊಡವಿಯೋ ಭಕ್ತ ಶಿರೋಮಣಿ ನೀನೇ ವಿದುರ ಪರಮಾತ್ಮ ಕೊಡವಿಯೋ ಭಕ್ತ ಶಿರೋಮಣಿ ನೀನೆ ಬಲ್ಲೆ ನಿನ್ನಯ ಮನವ ಬೇಡು ಬೇಡು ಬಲ್ಲೆ ನಿನ್ನಯ ಮನವ ವಿದುರ ವಾಸುದೇವ ಭಕ್ತಿಯ ಪಾದದಿ ತವನೊಲಿದಿದೆ ಭಕ್ತಿಯ ಪಾದದಿ ತವನೊಲಿದಿದೆ ಎತ್ತ ಪೋದರು ಮನೆ ಬಾಗುರು ವಿದುರ ವಾಸುದೇವ ಎತ್ತ ಪೋದರು ಮನ ತಲೆ ಬಾಗುರು ಕೆಟ್ಟನೆಂದೆನಿಸಿದ ವಿದುರ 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 ವಿದುರ
ಪರಮಾತ್ಮ, ನೀನೇನು ಸಾಮಾನ್ಯನೇ? ಹಲವಾರು ವರ್ಷಗಳಿಂದ ಈ ಪರ್ಣ ಕುಟೀರದಲ್ಲಿ ವಾಸ ಮಾಡಿಕೊಂಡು ಕಾಮ ಕ್ರೋಧಾದಿಗಳು ಎಡೆಮಾಡಿಕೊಡುವ ಆಹಾರವನ್ನು ತ್ಯಜಿಸಿ ಕೇವಲ ಗೋಮಾತೆಯ ಕ್ಷೀರದಿಂದಲೇ ಈ ನಿನ್ನ ಉದರ ಪೋಷಣೆ ಮಾಡಿಕೊಂಡಿರುವ ನಿನ್ನ ಭಕ್ತಿಯನ್ನು ನಾನು ಚೆನ್ನಾಗಿ ಬಲ್ಲೆನು ವಿದುರ. ಪರಮಾತ್ಮ, ಅದಿರಲಿ, ನಾನು ಮಾರ್ಗಾಯಾಸದಿಂದ ಬಹಳ ಬಳಲಿ ಬಂದಿರುವೆನು. ಏನಾದರೂ ಆಹಾರವನ್ನು ತೆಗೆದುಕೊಂಡು ಬಾ ವಿದುರ. ಪರಮಾತ್ಮ, ನನ್ನಲ್ಲಿ ಗೋಮಾತೆಯ ಕ್ಷೀರವಲ್ಲದೆ ಮತ್ತೇನಿಲ್ಲವಲ್ಲ ದೇವ. ಏನು ಹೇಳಿದೆ ವಿದುರ? ಕ್ಷೀರವೆಂದರೆ ನನಗೂ ಬಹು ಪ್ರಿಯವಲ್ಲವೇ? ಹೋಗು, ಅದನ್ನೇ ತೆಗೆದುಕೊಂಡು ಬಾ. ಹಾ ಕೃಷ್ಣ ಪರಮಾತ್ಮ, ಅದು ನನ್ನ ಎಂಜಲ ಇರುವುದು ಸ್ವಾಮಿ. ವಿದುರ, ಹಿಂದೆ ಶಬರಿಯು ಆಯ್ದು ಕಚ್ಚಿಕೊಟ್ಟಿದ್ದ ಹಣ್ಣಿನ ರುಚಿಯನ್ನು, ಭಕ್ತಿಯಿಂದ ಕುಚೇಲನು ತಂದು ಕೊಟ್ಟಿದ್ದ ಅವಲಕ್ಕಿಯ ಸಾರವನ್ನು ಈಗಲೂ ನನ್ನ ನಾಲಿಗೆಯು ಮರೆತಿಲ್ಲ. ವಿದುರ, ಪರಮಾತ್ಮ, ನಿನ್ನಲ್ಲಿರುವ ಗೋಮಾತೆಯ ಕ್ಷೀರವು ಇವೆರಡರಿಂದಲೂ ಭಿನ್ನವಾದದ್ದು. ಹೋಗು ವಿದುರ, ಅದನ್ನೇ ತೆಗೆದುಕೊಂಡು ಬಾ. ಪರಮಾತ್ಮ, ನಿನ್ನ ನೈವೇದ್ಯಕ್ಕೆಂದು ಇಟ್ಟಿದ್ದ ಹಾಲನ್ನೆಲ್ಲ ನಿಮಗರ್ಪಿಸಿ ನಿಮ್ಮ ನಾಮಸ್ಮರಣೆ ಮಾಡುತ್ತಾ ಎಲ್ಲವನ್ನು ನಾನೇ ಸೇವಿಸಿ ಬಿಟ್ಟೆನಲ್ಲ ದೇವ. ಇನ್ನ ಏನು ಉಳಿದಿದೆ? ಏನು ಹೇಳಿದೆ ವಿದುರ? ಎಲ್ಲವನ್ನೂ ನನಗರ್ಪಿಸಿ ಎಲ್ಲವನ್ನೂ ನೀನೇ ಕುಡಿದು ಬಿಟ್ಟೆಯಾ ವಿದುರ? ಪರಮಾತ್ಮ, ನನಗರ್ಪಿತವಾದ ಮೇಲೆ ಆ ಕ್ಷೀರ ಪಾತ್ರೆಯಲ್ಲಿ ಸ್ವಲ್ಪವಾದರೂ ಕ್ಷೀರವಿರಬೇಕಲ್ಲವೇ? ಪರಮಾತ್ಮ, ನನ್ನನ್ನು ಪರೀಕ್ಷಿಸಿವೆಯಾ ಅಥವಾ ಪರಿಯಾಸಿಯ ಗೈವೆಯ ದೇವ? ಆಗಬಹುದು. ಪರಮಾತ್ಮ, ಇದು ತೆಗೆದುಕೋ ದೇವ. ವಿದುರ, ಪರಮಾತ್ಮ, ಎಂತಹ ಸುಳ್ಳುಗಾರನಯ್ಯ ನೀನು! ಈ ಪಾತ್ರೆಯಲ್ಲಿ ಕ್ಷೀರವಿದ್ದರೂ ಇಲ್ಲ ಎಂದು ಸುಳ್ಳು ಹೇಳುತ್ತಿರುವೆಯಾ? ಹಾ ಪರಮಾತ್ಮ, ಈ ಪಾತ್ರೆಯ ತಳಭಾಗದಲ್ಲಿರುವ ಕ್ಷೀರದಿಂದ ನಿಮ್ಮ ತುದಿ ನಾಲಿಗೆ ಸಹ ನೆನೆಯುವುದಿಲ್ಲ ದೇವ. ಏಕೆ ನೆನೆಯುವುದಿಲ್ಲ ವಿದುರ? ಸಪ್ತ ಸಾಗರಗಳೇ ಏಕಕಾಲದಲ್ಲಿ ಬತ್ತಿ ಹೋದರೂ ಈ ನಿನ್ನ ಕ್ಷೀರ ಪಾತ್ರೆಯು ಮಾತ್ರ ಎಂದಿಗೂ ಬತ್ತುವುದಿಲ್ಲ. ಇದೋ ನೋಡು, ಸರ್ವೇ ಜನ ಸಿದ್ಧಿರಸ್ತು. ಪರಮಾತ್ಮ, ನೀನು ಕೊಟ್ಟ ಕ್ಷೀರದಿಂದ ನಾನು ಸಂತೃಪ್ತಿಯಾಗಿ ಉಳಿದ ಹಾಲು ಹೇಗೆ ಹೊಳೆ ಹೊಳೆಯಾಗಿ ಹರಿಯುತ್ತಿರುವುದು ನೋಡುವುದರ? ಹಾ ಪರಮಾತ್ಮ, ತುಂಬಿ ಸಾಗರ ಸಾಗರ ಒಳೆ ಒಳೆಯಾಗಿ ಹರಿತು ನೋಡಿ. ನಾನು ಧನ್ಯನಾದನು ದೇವ, ಧನ್ಯನಾದನು. ಬ್ರಹ್ಮಾಂಡಾಧೀಶಂ ಭೂಮಿಯೋಳು ಭಕ್ತ ಜನ ಪರಿಪಾಲಿತ ಸಪ್ತಾದಿಶ್ಯ ಮುನಿ ವಂದಿತ ದಾನವ ಕುಲ ವಿನಾಶಿತ ದಾನವ ಕುಲ ವಿನಾಶಿತ ವಾಸುದೇವ ಪರಮಾತ್ಮ. ಸಾಗರಾಶಯನ ಶಿರ ಸಾಗರಾಶಯನ ಸಾಗರಾಶಯನ ಶಿರ ಸಾಗರಾಶಯನ ಮುರಳೀಧರ ಕರುಣಾಕರ ಪಾಲಿಸೋ ಶ್ರೀಧರ. ಮುರಳೀಧರ ಕರುಣಾಕರ ಪಾಲಿಸೋ ಶ್ರೀಧರ. ಸಾಗರ ಜಯನ ಕ್ಷೀರ ಸಾಗರ ಜಯನ
ಬಲಿಹಾರ ನಿನ್ನ ನಾಮಾಭಿಷೇಕವು ಬಲು ಅಮರ ಪಾಮರನೊಳು ನೀ ಕರುಣೆಯ ತೋರಿ ಪರಮಾತ್ಮ ಪಾಮರನೊಳು ನೀ ಕರುಣೆಯ ತೋರಿ ಕಾಮದ ನೀಡಿದ ದಾಮೋದರ ತಾಮದ ನೀಡಿದ ದಾಮೋದರ ಸಾಗರ ಜಯನ ಚಿರ ಸಾಗರ ಜಯನ ಮುರಳೀಧರ ಕರುಣಾಕರ ಪಾಲಿಸೋ ದೀನನ ಮುರಳೀಧರ ಕರುಣಾಕರ ಪಾಲಿಸೋ ಶೀಲನ ಸಾಗರ ಜಯನ ಚಿರ ಸಾಗರ ಜಯನ ದೇವ ಕ್ಷೀರ ಸಾಗರ ಶಯನನಾದ ನೀನು ನನ್ನನ್ನು ಕೃತಾರ್ಥನಾಗಿ ಮಾಡಿದೆ ದೇವ. ಧನ್ಯನಾದನು ದೇವ, ಧನ್ಯನಾದನು. ಈ ನಿನ್ನ ಮಹಿಮೆಯನ್ನು ಆ ತಾಯಿಯಾದ ಯಶೋಧ ದೇವಿಯೊಬ್ಬಳೇ ಹರಿಯಬಲ್ಲಳು. ಈ ಪಾಮರನಾದ ನಿಮ್ಮ ಮಹಿಮೆಯನ್ನು ಹೇಗೆ ಹರಿಯಲು ಸಾಧ್ಯ? ಇಂದಿಗೆ ನನ್ನ ಜನ್ಮವು ಸಾರ್ಥಕವಾಯಿತು ಪರಮಾತ್ಮ. ವಿದುರ, ಪರಮಾತ್ಮ ನಾನು ಪಾಂಡವರ ರಾಯಭಾರಿಯಾಗಿ ಅವರಿಗೆ ಸಲ್ಲಬೇಕಾಗಿರುವ ಅರ್ಧ ರಾಜ್ಯವನ್ನು ಪುನಃ ಕೊಡುವಂತೆ ಕೇಳಲು ಆ ದುರ್ಯೋಧನನ ಬಳಿಗೆ ರಾಯಭಾರಿಯಾಗಿ ತೆರಳುವೆನು. ಇಂದು ನನ್ನ ಸೋದರತ್ತೆಯಾದ ಕುಂತಿದೇವಿಯೊಡನೆ ಕೆಲವು ರಹಸ್ಯವಾದ ಮಾತುಗಳನ್ನು ಆಡಿಕೊಂಡು ನಾಳೆ ದುರ್ಯೋಧನನ ರಾಜ್ಯಸಭೆಗೆ ಬರುವೆನು. ಪರಮಾತ್ಮ ವಿದುರ, ನಿನ್ನನ್ನೇ ಚಕ್ಷುಗಳಂತೆ ನಂಬಿರುವ ಆ ಪಾಂಡವರಿಗೆ ನ್ಯಾಯವಾಗಿ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡಿಸಲು ಹೋಗುತ್ತಿರುವುದೇನೋ ಸರಿ, ಶ್ಲಾಘನೀಯವಾದ ದೇವ. ಪರಮಾತ್ಮ ವಿದುರ, ಆ ಪಾಂಡವರನ್ನು ಕೈ ಬಿಡದಂತೆ ಕಾಪಾಡುವ ಭಾರವು ನಿಮ್ಮದೇ ದೇವ. ವಿದುರ, ಪರಮಾತ್ಮ ಆ ದುರ್ಯೋಧನನು ತಾನಾಗಿಯೇ ಅರ್ಧ ರಾಜ್ಯವನ್ನು ಕೊಟ್ಟರೆ ಸರಿ, ಕೊಡದೆ ಹೋದರೆ ನನ್ನ ಭಕ್ತರಾದ ಪಾಂಡವರನ್ನು ಎಂದಿಗೂ ನಾನು ಕೈ ಬಿಡುವುದಿಲ್ಲ. ವಿದುರ, ಪರಮಾತ್ಮ ಆ ಪಾಂಡವರನ್ನು ಕಂಡರೆ ನಿಮಗೆ ಎಷ್ಟೊಂದು ಪ್ರೇಮ, ಎಷ್ಟೊಂದು ಮಮಕಾರ ದೇವ. ವಿದುರ, ಪರಮಾತ್ಮ ನಾಳೆ ದುರ್ಯೋಧನ ರಾಜ್ಯಸಭೆಗೆ ನೀನೂ ಬಾ. ಅಲ್ಲಿ ಹಿಂದೆ ಎಂದೂ ನಡೆಯದ ವಿಚಿತ್ರವಾದ ವೃತ್ತಾಂತವೊಂದು ನಡೆಯುವುದು. ವಿದುರ, ಪರಮಾತ್ಮ ಮರೆತಿದ್ದೆನು. ಹಾಗೆ ನೀನು ಬರುವಾಗ ನಿನ್ನಲ್ಲಿರುವ ಸರ್ವೋತ್ತಮವಾದ ಬಿಲ್ಲನ್ನು ಮರೆಯದೇ ತೆಗೆದುಕೊಂಡು ಬಾ. ಹಾಗೆ ಆಗಲಿ ಪರಮಾತ್ಮ. ವಿದುರ, ಪರಮಾತ್ಮ ನಾನು ಬಂದು ಬಹಳ ವೇಳೆಯಾಯಿತು, ನಾನಿನ್ನು ಬರಲೇ? ಪರಮಾತ್ಮ ವಾಸುದೇವ, ಜಗದ ಜೀವನದ ತನು ಹಾಡಿಸಿ ಕುಣಿಸಿ ಮಾಯೆಯ ಕವಿಸಿ, ಹಾಡಿಸಿ ಕುಣಿಸಿ ಮಾಯೆಯ ಕವಿಸಿ ಮನ ಮಿಡಿಯುವ ಮೋಹನ ರೂಪ ದೇವ ಜಗದ. ಪರಮಾತ್ಮ ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ, ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ ಬಲ್ಲವರಿಲ್ಲ ಜಗದ ಜೀವನದಲ್ಲಿ. ಪರಮಾತ್ಮ ಬಲ್ಲವರಿಲ್ಲ ಜಗದ ಜೀವನದಲ್ಲಿ, ಭವನಿಗೆ ಸಿಲುಕಿದ ಭ್ರಾಂತಿಯ ಮನೋಜಾರ, ಭವನಿಗೆ ಸಿಲುಕಿದ ಭ್ರಾಂತಿಯ ಮನೋಜಾರ, ಭವರೋಗ ವೈದ್ಯ ನೀ ಪರಿಪಾಲಿಪ. ಪರಮಾತ್ಮ ವಿದುರ,
ಪರಿಪಾಲಿಸ ಭವರೋಗ ವೈದ್ಯ ನೀ ಪರಿಪಾಲಿಸ ಹಾಡಿಸಿ ಕುಣಿಸಿ ಮಾಯೆಯ ಕವಿಸಿ ಹಾಡಿಸಿ ಕುಣಿಸಿ ಮಾಯೆಯ ಕವಿಸಿ ಮನ ಹಿಡಿಯುವ ಮೋಗನ ರೂಪ ದೇವ ಜಗದ ಜೀವನದ ಜಗದ ಜೀವನದ ಹೇಳು ಶಕುನಿ, ಎದ್ದೇಳು. ನಿನ್ನ ವಂಶವನ್ನು ಧ್ವಂಸ ಮಾಡಿದ ಆ ಏಡಿ ಕೌರವರ ವಂಶವನ್ನು ಧ್ವಂಸ ಮಾಡದೆ ಏಡಿಯಂತೆ ಮಲಗಿರವೆಯಾ? ನಿನ್ನ ಶಪಥವೇನಾಯಿತು? ಏಳು, ಎದ್ದೇಳು. ಏನಿ ಸೌಬಲ ರಾಜ ಶಕುನಿಯ ಶ್ವಾಸನೆ ಎನ್ನೆ ಹಲ್ಲೆಗಳೆಯುತ್ತಿರುವ ಹದಮ ಮರುಳುಗಳೇ ಸಾಕು. ಏನಿ ಕುಕ್ಕಿ ಬಗೆವ ಕುಹಕ ಕಂಠದ ಕರ್ಕಶ ಕೇಕೆ, ಏನಿ ಪ್ರಳಯಾಗ್ನಿ ಜ್ವಾಲೆಯಿಂದ ಪ್ರಚೋದನೆ ಗೈಯುತ್ತಿರುವ ಪ್ರಚಂಡ ಮಾರ್ಗದ ತಾಂಡವ, ಅಖಂಡ ಭರತ ಕಂಠಕ್ಕೆ ಕುಹಕ ಹೋಕ್ಷಕತೆಯ ಪ್ರವೀಣ, ಮಾತ್ಸರ್ಯದ ಮಹಾ ನಿಪುಣ ಈ ಸೌಬಲ ರಾಜ ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಾಪ. ಕೆಲವೆಲ್ಲವೋ ದುರ್ನೀಚ ದುರ್ಮತ್ತ ದುರ್ಮದಂತನಾಗಿ ಮೆರೆಯುತ್ತಿರುವ ದುರುಳ ದುರ್ಯೋಧನ, ಒಂದು ನಿರಪರಾಧಿಗಳು ಗಾಂಧಾರ ವಂಶೋದ್ಧಾರಕರಾದ ನನ್ನನ್ನು, ನನ್ನ ಜನ್ಮದಾತನನ್ನು ನಿನ್ನ ಕತ್ತಲೆಯ ಕಾರಾಗಾರದಲ್ಲಿರಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರದ ಕಟು ಹಿಂಸೆಯ ಶಿಕ್ಷೆಯನ್ನು ನೆನೆಸಿಕೊಂಡರೆ ನನ್ನ ಗುಡಿಗೆಯು ನಡುಗುತ್ತಿರುವ, ನನ್ನ ಕೈಕಾಲುಗಳು ಕಂಪಿಸುತ್ತಿರುವ ಕೌರವೇಶ್ವರ, ನನ್ನ ದೇಹದಲ್ಲಿರುವ ರಕ್ತವು ಈಗಲೂ ಕುದಿಯುತ್ತಿರುವುದು ಮದಾಂಡ. ಸೇಡೆಂಬ ಗಿಡಿ ನನ್ನ ನುಡಿ ಈಡೇರಿಸದೆ ಬಿಡೆ ಚಲವ, ಸೇಡೆಂಬ ಗಿಡಿ ನನ್ನ ನುಡಿ ಈಡೇರಿಸದೆ ಬಿಡೆ ಚಲವ. ಕೌರವ ಓ ನಿನ್ನ ಕುರು ವಂಶದ ದಹನ ಏನಾದರೂ ದಹಿಸದೆ ಬಿಡೆನ, ಓ ನಿನ್ನ ಕುರು ವಂಶದ ದಹನ ಏನಾದರೂ ದಹಿಸದೆ ಬಿಡೆನ. ಸೇಡೆಂಬ ಕಿಡಿಗಿ ನನ್ನ ನುಡಿಗಿ ಈಡೇರಿಸದೆ ಬಿಡೆ ಚಲವ. ಕೌರವ ಹೇಳಿ ಸದೆಯರು ಕೊಂದೆಯ ದ್ರೋಹಿ, ಹೇಳಿ ಸದೆಯರು ಕೊಂದೆಯ ದ್ರೋಹಿ, ಒಂದೇ ಶಕುನಿಯು ಶಪಥವ ತಾಳ್ದ, ಒಂದೇ ಶಕುನಿಯು ಶಪಥವ ತಾಳ್ದ. ದಗ್ಧ ಮಾಡಿ ಕುರುನಾಶವ ದೈವೆ, ದಗ್ಧ ಮಾಡಿ ಕುರುನಾಶವ ದೈವೆ, ಬಳಿದಾನುಜರಿಗೆ ಶಾಂತಿಯ ತರುವೆ, ಬಳಿದಾನುಜರಿಗೆ ಶಾಂತಿಯ ತರುವೆ. ಸೇಡೆಂಬ ಕಿಡಿಸಿ ನನ್ನ ನುಡಿ ಈಡೇರಿಸದೆ ಬಿಡೆ ಚಲವ, ಬಿಡೆ ಚಲವ, ಬಿಡೆ ಚಲವ. ಕೆಲವೆಲ್ಲವೋ ದುರ್ನೀಚ, ಅಂದು ನನ್ನನ್ನು ನನ್ನ 100 ಜನ ಸಹೋದರರನ್ನು ನಿನ್ನ ಕಾರಾಗೃಹದ ಬಂಧನದಲ್ಲಿರಿಸಿ ದಿನಕ್ಕೆ ಒಂದು ಹಿಡಿಯನ್ನು, ಒಂದು ಹೊಳೆಯ ನೀರನ್ನು ಕೊಡುತ್ತಿದ್ದೆ. ಆ ಹಿಡಿ ಕೂಳನ್ನು ನನ್ನ ಸಹೋದರೆಲ್ಲರೂ ನನಗೆ ಕೊಟ್ಟು ನನ್ನ ಶ್ವಾಸದಲ್ಲಿ ಉಸಿರು ಬತ್ತದ ಹಾಗೆ ಮಾಡಿ ನಿನ್ನ ಮೇಲಿನ ಛಲ ತೀರಿಸಲೆಂದೇ ನನ್ನೊಬ್ಬನನ್ನೇ ಉಳಿಸಿ ಒಬ್ಬೊಬ್ಬರಾಗಿ ಹತರಾದರು ಕೌರವೇಶ್ವರ, ಒಬ್ಬೊಬ್ಬರಾಗಿ ಹತರಾದರು.
ಆ ದಾರುಣ ದೃಶ್ಯ ಸ್ಮೃತಿ ಪಡಲಿಂದೇ ಹಿಡಿದು ನಿರಂತರ ಅಗ್ನಿ ಮಧ್ಯದಲ್ಲಿ ನೊಂದು ಬೆಂದು ನನ್ನ ಶರೀರವು ಈಗಲೂ ಜರ್ಜರಿತವಾಗಿರುವುದು. ನಿನ್ನ ಪರಮಾಗ್ನಿ ಜ್ವಾಲೆಯಿಂದ ನನ್ನ ಶರೀರವು ಈಗಲೂ ಕಠೋರವಾಗಿರುವುದು. ಕೋಟಿ ಕಠೋರಿಗಳು ಒಂದೇ ಬಾರಿಗೆ ಬಂದು ನನ್ನ ಕರುಳನ್ನೇ ಕತ್ತರಿಸಿದಂತಾಗುತ್ತಿದೆ. ಕೌರವೇಶ್ವರ, ಕತ್ತರಿಸಿದಂತಾಗುತ್ತಿದೆ. ನಿನ್ನ ನಿರಂತರ ಅಗ್ನಿಮತಿಯಲ್ಲಿ ನೊಂದು ಬೆಂದು ಕೊಂದು ಕುಶವಾಗಿರುವ ಈ ನನ್ನ ದೇಹವನ್ನು ಹಣುಹಣುವಾಗಿ ಚರ್ಚಿಸಿ ನೋಡಿದರೂ ಸಹ ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ, ಮಾತ್ಸರ್ಯಕ್ಕೆ ಮಾತ್ಸರ್ಯದಾಗಿ ಮತ್ತೆಲ್ಲ ಪರಿಹಾಸ್ಯ ಆಕಾಂಕ್ಷೆಗಳಿಗೆ ಇನ್ನಿಲ್ಲ. ದುರ್ಯೋಧನ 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 ಅಣ್ಣ ನೆತ್ತಿದೆ ಸೋಲಿಸಿ ನಮ್ಮನ್ನು ಕುರುಪತಿ ತಂದನು ಹತ್ತಿನ ಪತಿಯ ಸರಿಯಳಗೆಟ್ಟನು. ಸೋಲಿಸಿ ನಮ್ಮನ್ನು ಕುರುಪತಿ ತಂದನು ಹತ್ತಿನ ಪತಿಯ ಸರಿಯಳಗೆಟ್ಟನು. ನೂರವರಲ್ಲಪ್ಪನು ಉಳಿದೆ ಈಗ ತೀರಿಸಲ ಸಾಲವ ಬೇಗ. ನೂರವರಲ್ಲಪ್ಪನು ಉಳಿದೆ ಈಗ ತೀರಿಸಲ ಸಾಲವ ಬೇಗ. ಭಗದಗ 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 ನೆತ್ತಿದೆ ಬೇಸತ್ತು ಒಲೆ ಲೋಕದ ರಾಣ. ಸಾಲವ ಬೇಗ. ನೂರುವರಲ್ಲೊಬ್ಬನು ಉಳಿದಿರಲು ಈಗ ತೀರಿಸಲು ಸಾಲವ ಬೇಗ. ಹೆಮ್ಮರವಾಗಿದೆ ಎನ್ನಯ ಸೇಡು ಸೇಡು ಸೇಡು. ಹೆಮ್ಮರವಾಗಿದೆ ಎನ್ನಯ ಸೇಡು ಗೌರವ ನಾಡು. ಹೆಮ್ಮರವಾಗಿದೆ ಎನ್ನಯ ಸೇಡು ಗೌರವ ನಾಡು. ಭಗದಗ ಭಗದಗ ನೆತ್ತಿದೆ ದ್ವೇಷ ಜ್ವಾಲೆ ದಹಿಸುತ್ತಿರುವುದು ಲೋಕದ ರಾಯ. ಭಗದಗ ನೆತ್ತಿದೆ ದ್ವೇಷ ಜ್ವಾಲೆ ದಹಿಸುತ್ತಿರುವುದು ಲೋಕದ ರಾಯ. ಭಗದಗ ಭಗದಗ ಭಗದಗ. ಕೆಲವೆಲವೋ ದುರ್ನೀಚ ದುರ್ಮದವಂತನಾಗಿ ಮೆರೆಯುತ್ತಿರುವ ದುರ್ಯೋಧನನೇ ಕೇಳು. ಕರುಣೆ ತೋರಿದ ಸೋದರ ಮಾವನನ್ನೇ ಕೆಣಕಿ ಕಠೋರ ಹೃದಯನಿಂದ ಕುರುಕುಲ ಕೀಟವೇ ಕೇಳು. ನಾನು ನಿನ್ನಂತೆ ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ಸಾಮಂತ ರಾಜರನ್ನು ಓಲೈಸಿಕೊಂಡು ಸಕಲ ಸಾಮ್ರಾಜ್ಯನಂತೆ ಮೆರೆಯಬಹುದಾಗಿತ್ತು. ಶ್ರೀ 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 ಸೋಮರ ಮಹಾರಾಜ್ಗೆ ಸೋಮರ ಮಹಾರಾಜ್ಗೆ. ಹೋದರೂ ಚಿಂತೆಯಿಲ್ಲ. ಹತಸ್ಮರಣೆಯಿಂದ ಬಹುಸ್ಯವು ಹಲಸ್ಯವಾಗುವುದೆಂದು ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಚಾಲಿಸಬೇಕು. ನಿನ್ನಂತಹ ಮೋಸಗಾರರನ್ನು ಮೋಸದಿಂದಲೇ ನಾಶಗೊಳಿಸಬೇಕು.
ಎಂಬ ಸಮಯ ಸಂಜೀವಿನಿ ಅನ್ವರ್ಥ ನಾಮವನ್ನು ಅನುಸರಿಸಿ ನಾನು ನಿನ್ನನ್ನು ಹಡಿಗಡಿಗೂ ಹೊಡ್ಡದಾರಿಗೆ ಎಳೆದನು. ಆದರೆ ನಿನ್ನ ಕಣ್ಣಿನಲ್ಲಿ ಒಂದು ತೊಟ್ಟು ಕಂಬನಿಯೂ ಸಹ ಬರಲಿಲ್ಲ. ಇನ್ನು ಮುಂದೆ ಈ ನಿನ್ನ ಹಸ್ತಿನಾವತಿ ರಕ್ತ ಸಿಂಹಾಸನವನ್ನು ರಕ್ತದ ಕೋಣೆಯಲ್ಲಿ ಮುಳುಗಿಸೆ ರಾಜ್ಯದಲ್ಲಿ ಅಶಾಂತಿಯ ಬಿರುಗಾಳಿಯನ್ನು ಹೆಬ್ಬಿಸಿ ನಿನ್ನ ಬಂಧು ಮಿತ್ರರ ಸಮೇತ ನೀನು ನಿರ್ವಂಶವಾಗುವುದಲ್ಲ. ಈ ನನ್ನ ಕಣ್ಣಾರೆ ಕಾಣದ ಹೊರತು ಈ ಶಕುನಿಗೆ ಎಲ್ಲಿ ಅದು ಶಾಂತಿ, ಅದೆಲ್ಲಿ ಅದು ಶಾಂತಿ? ಅಣ್ಣ ಅಣ್ಣ ದುರ್ಯೋಧನನ 99 ಮಂದಿ ಸಹೋದರರು ಚೆಂಡರುಂಡ ಮುಂಡಗಳಿಂದ ನರಕದಲ್ಲಿ ನಿರಾಜನಪಡಿಸಿದನು. ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ಹಂಬಲಿಸುತ್ತಾ ನಿನಗಾಗಿ ಒಂದೇ ಒಂದು ತೊಟ್ಟು ಕಣ್ಣೀರು ಹಿಡುವರಲೆಂತೆ ಮಾಡಿ ನರಕದ ಮಾರ್ಗವನ್ನು ಏರಿಸುವನು ಬರಂತ. ಯಾರಿಗೆ ಮಾವ ನರಕದ ಮಾರ್ಗ? ಇನ್ಯಾರಿಗೆ? ನಿನಗೆ ಶಕುನಿ. ಗೌರವೇಶ್ವರ, ನಿನ್ನ ಕಡುವೈರಿಗಳಾದ ಪಾಂಡವರಿಗೆ ಎನ್ನುವಷ್ಟರಲ್ಲಿ ನೀನು ಬಂದೆ, ನಾನು ಒಂದೇ. ಮಾವ, ನಾನು ಮಾಡಿದ ಕಾರ್ಯವು ಯುಕ್ತವೇ ಮಾವ. ಚಿಂತೆ ಏಕೆ ಕುರುರಾಜ? ಜಯದ್ರಥ ಕೃತವರ ಮಾದಿಗಳು ಈ ದಿನ ಸೈನ್ಯ ಸಮೇತರಾಗಿ ಹೊರಟರೆಂದು ದೂತನು ಸಮಾಚಾರವನ್ನು ತಂದನಲ್ಲವೇ? ಮಾವ, ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಈ ದುರ್ಯೋಧನನು ಅಸಹಾಯ ಶೂರನು ತನ್ನೆರಡು ತೋಳುಗಳಿಂದ ಪಾಂಡವರ ಸಮಸ್ತ ಸೈನ್ಯವನ್ನೆಲ್ಲ ಎದುರಿಸಬಲ್ಲನು. ಆದರೆ ಜ್ಞಾತಿ ಹಿಂಸೆ, ಸಂಯೂತಕರ ಇದು ಉಚಿತವೇ ಶಕುನಿ. ಆ ದಿನ ಕೃಷ್ಣನು ಎಷ್ಟೋ ವಿಧಾನವಾಗಿ ಹೇಳಿದನು, ಯುದ್ಧವೋ ಅಧರ್ಮವೋ ಎಂದು. ನಿನ್ನ ಮೇಲಿನ ಮಮಕಾರದಿಂದ ಅವನ ಮಾತನ್ನು ನಿರಾಕರಿಸಿದನು ಮಾವ. ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮ ಹೊಯ್ರಿ, ಅವನ ಮಾತು ಪರಿಗ್ರಾಹ್ಯವಲ್ಲ ಬಿಡು ಸುಯೋಧನ. ಅಗ್ರಜಾನ್ವಿತಕ್ಕೆ ಯದು ನಂದನನ ದರಿದ್ರಾನ್ವಿತವಿದೇನಂ ಸಂದೇಶ ಮರಣಕುಲೀರಗೆ ಪೋಯಿರ್ಪನೆ ಸೈಸವು ಸದನವು ಎನಗೆ ಅಗ್ರಜ. ಅಣ್ಣ ಸಹೋದರ, ಅಣ್ಣ ನಾನು ನೋಡಿ ಬಂದೆ. ಕೃಷ್ಣ ಗೈದ ಕಾರ್ಯ ಅಣ್ಣ ನಾನು ನೋಡಿ ಬಂದೆ. ಕೃಷ್ಣ ಗೈದ ಕಾರ್ಯ ಇದರ ಅನ್ನ ಮನೆಯೋಳು ಅದನ್ನು ಮನೆಯೋಳು ಅದನ್ನು ಮನೆಯೋಳು ಅದನ್ನು ತಂಗಿಯೇ ಬರುವನಂತೆ ಅಣ್ಣ ನಾನು ನೋಡಿ ಬಂದೆ. ಕೃಷ್ಣ ಗೈದ ಕಾರ್ಯ ಎಲ್ಲ ಕೈದ ಪರಿಯ ಎಲ್ಲವೊಂದು ನೋಡಿ ಎಲ್ಲ ಕೈದ ಪರಿಯ ಎಲ್ಲವೊಂದು ನೋಡಿ ಎಲ್ಲ ಕೈದ ಪರಿಯ ಎಲ್ಲವೊಂದು ನೋಡಿ ಇಲ್ಲದೆ ಮನಸ್ಸು ಇಲ್ಲದೆ
ಕೃಷ್ಣನು ಹಸ್ತಿನಾವತಿಯಲ್ಲಿ ಬಂದಿರೋನು. ನಾಳೆ ನಮ್ಮ ರಾಜ್ಯಸಭೆಯಲ್ಲಿ ಶಾಂತಿ ಸಂಧಾನ ನಡೆಸುವಂತೆ. ಶಾಂತಿ ಸಂಧಾನ ನೋಡಿದೆ ಅಣ್ಣ. ಏನು ಕೃಷ್ಣನು ಹಸ್ತಿನಾವತಿಯಲ್ಲಿ? ಸಹೋದರ ಅಗ್ರಯ, ನೀನು ಚಿಂತಿಸಬೇಡ, ಹೋಗು, ಅತಿಥಿ ಸತ್ಕಾರಕ್ಕೆ ಸಿದ್ಧರಾಗು. ಆಗಲ್ಲಣ್ಣ, ಆಗಲೇ ರಾಜ ಪ್ರಾಸಾದವನ್ನು ದಾಟಿ ಆ ದರಿದ್ರ ವಿದುರನ ಮನೆಯನ್ನು ಆಶ್ರಯಿಸುವಂತೆ ಎಷ್ಟೊಂದು ಅವಹೇಳನ. ಇದು ಅವಹೇಳನವಲ್ಲ ಪ್ರಿಯ ಸಹೋದರ. ಯದುಪತಿಯು ಭಕ್ತ ಪರಾಗಿರಲು, ವಿದುರನಂತಹ ಭಕ್ತನು ಆತನಿಗೆ ಮತ್ತಾರಿರುವರು. ಈ ದಿನ ಭಕ್ತರ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವೆನು. ಸಹೋದರ ನೀನು ಚಿಂತಿಸಬೇಡ, ಹೋಗು, ಅತಿಥಿ ಸತ್ಕಾರಕ್ಕೆ ಸಿದ್ಧರಾಗು. ಇಲ್ಲವಣ್ಣ, ಆ ಕಳ್ಳ ಕೃಷ್ಣನನ್ನು ಹಿಂಡಿ ಕೊಲ್ಲುವನು. ಬ್ರಹ್ಮಾಂಡವ ನಡೆಯುವುದೀಗಲೇ, ಬ್ರಹ್ಮಾಂಡವ ನಡೆಯುವುದೀಗಲೇ, ಬ್ರಹ್ಮಾಂಡವ ನಡೆಯುವುದೀಗಲೇ, ಬ್ರಹ್ಮಾಂಡವ ನಡೆಯುವುದೀಗಲೇ, ಬ್ರಹ್ಮಾಂಡವ ನಡೆಯುವುದೀಗಲೇ. ಅರಕ ವೈರಿಯ ಮುಷ್ಟಿಯಿಂದಲೇ ಅರಕ ವೈರಿಯ ಮುಷ್ಟಿಯಿಂದಲೇ ಕೆರಳಿಸಿ ಪರಂಪರಿಸೋಣ. ಅರಕ ವೈರಿಯ ಮುಷ್ಟಿಯಿಂದಲೇ ಕೆರಳಿಸಿ ಪರಂಪರಿಸೋಣ. ಬ್ರಹ್ಮಾಂಡವ ನಡೆಯುವುದೀಗಲೇ, ಬ್ರಹ್ಮಾಂಡವ ನಡೆಯುವುದೀಗಲೇ, ಬ್ರಹ್ಮಾಂಡವ ನಡೆಯುವುದೀಗಲೇ. ನಿಲ್ಲು ಸಹೋದರ, ನಿಲ್ಲು ಸಹೋದರ, ನಿಲ್ಲು. ಈ ನನ್ನ ಸಹೋದರನನ್ನು ಸಮನ ಮಾಡುವುದು ನನಗೂ ಒಂದು ಸಾರಿ ದುಸ್ಸಾಹಸವೆನಿಸುವುದಲ್ಲ ಮಾವ. ಈಗೇನು ಮಾಡುವುದು ಮಾವ? ಕೃಷ್ಣನ ಸಂಧಾನಕ್ಕೆ ಸಂಬಂಧಿಸುವುದೇ ಅಥವಾ? ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ ಸುಯೋಧನ. ಹಾಗಿದ್ದರೆ ಈ ದುರ್ಯೋಧನ ಸಾರ್ವಭೌಮನ ವೈಭವವನ್ನು ತೃಣೀಕರಿಸಿ ಆ ದಾಸಿ ಪುತ್ರನಾದ ಮುರುಕು ಜೋಪುರಿಯನ್ನು ಆಶ್ರಯಿಸುತ್ತಿದ್ದಾನೆ. ಪ್ರಾರಂಭದಲ್ಲಿಯೇ ಸಹಿಸಲಾಗದಂತಹ ಅಪಮಾನ, ಭಕ್ತಿ ವೈರಾಗ್ಯಗಳ ನೆಪದಿಂದ ವಂಚಿತನಾಗಿ ನೀನು ಈ ಅಪಮಾನವನ್ನು ಹೇಗೆ ಸಹಿಸುವೆ ಸುಯೋಧನ? ಮಾವ, ಕೃಷ್ಣನ ನಿನಗೆ ಇಷ್ಟೊಂದು ದ್ವೇಷವೇಕೆ ಶಕುನಿ? ಕೃಷ್ಣನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪನು. ಭಾರತ ವರ್ಷದಲ್ಲಿ ಕ್ಷತ್ರಿಯರನ್ನು ನಿರ್ಮೂಲ ಮಾಡಲೆಂದೇ ಆತನ ಅವತರಿಸಿರುವನಯ್ಯ. ಅವನ ಭಕ್ತಿ ವೈರಾಗ್ಯಕ್ಕೆ ಮರುಳಾಗಿ ಯಾರು ಆತನನ್ನು ಭಗವಂತನೆಂದು ಪೂಜಿಸುವರೋ ಅಂತವರನ್ನೇ ಕಾರಣವಿಲ್ಲದೆ ಸಂಹರಿಸಿದನು. ಕಂಸ, ಶಿಶುಪಾಲ, ಜರಾಸಂಧ ನಿನಗೆ ಎಂತಹ ಮಿತ್ರರಾಗಿದ್ದರೆಯ? ಅಂತವರನ್ನೇ ಕಾರಣವಿಲ್ಲದೆ ಸಂಹರಿಸಿ ಹರುಳು ಮರುಳು ಮುದುಕನಾದ ಉಗ್ರ ಸೇನನನ್ನು ನೆಪ ಮಾತ್ರಕ್ಕೆ ಸಿಂಹಾಸನದ ಮೇಲೆ ಕುಳ್ಳರಿಸಿ ತನ್ನ ಸಹೋದರರನ್ನು ಸುರಪಾನ ಪ್ರಮರ್ತರನ್ನಾಗಿ ಮಾಡಿ ಈ ಕುರುಭೂಮಿಯ ರಾಜಲಕ್ಷ್ಮಿಯನ್ನು ತಾನು ವಶಪಡಿಸಿಕೊಂಡನು. ಇದರಲ್ಲಿ ಇಂಥವನಿಗೆ ಮನ್ನಣೆಯೇ ಕುರುರಾಜ. ನನ್ನನ್ನು ದ್ವಾರಕೆಗೆ ಕಳಿಸಿದ್ದೇಕೆ ಮಾವ? ಅದಕ್ಕೊಂದು ಉದ್ದೇಶವಿತ್ತು ಸುಯೋಧನ. ಏನದು ಉದ್ದೇಶ ಶಕುನಿ? ಕಾಳ ಸರ್ಪದ ವಿಷದ ಹಲ್ಲನ್ನು ಕಿತ್ತ ಬಳಿಕ ಅದರೊಡನೆ ಸರಸವಾಡಬಹುದಲ್ಲವೇ? ಕೃಷ್ಣನಿಗಿಂತ ವಿಜಯೋನ್ಮತ್ತ ಯಾದವ ಸೈನ್ಯವು ನಿನಗೆ ಹೆಚ್ಚು ಅವಶ್ಯಕವಾಗಿತ್ತು. ಯದುಪತಿಯನ್ನು ಯಾದವ ಸೈನ್ಯದಿಂದಲೇ ನಾಶ ಮಾಡುವ ಸುಯೋಗವು ಈಗ ನಿನಗೊದಗಿರುವುದು ಸುಯೋಧನ. ಕೃಷ್ಣನು ಸೈನ್ಯ ಸಮೇತನಾಗಿ ನಿನ್ನ ಪಕ್ಷವನ್ನು ವಹಿಸಿದ್ದರೆ ಅದನ್ನು ನೀನು ನಿರಾಕರಿಸಬೇಕಾಗಿತ್ತು. ಆದರೆ ಕೃಷ್ಣನು ಆ ಅರ್ಜುನನು ನಿನ್ನನ್ನು ಆ ಸಂಕಟದಿಂದ ಉದ್ಧಾರ ಮಾಡಿದನು ಸುಯೋಧನ. ಕೃಷ್ಣನು ನೀನು ಹೇಳುವಂತಹ ವಂಚಕನೇ ಇರಬಹುದು, ಆದರೆ ಅವನ ಮೇಲಿನ ದ್ವೇಷದಿಂದ ಆ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ ಮಾವ ಎಂಬುದೇ ನನ್ನ ಚಿಂತೆ. ಪಾಂಡವರನ್ನು ಬೇರೆ ಮಾಡಲಾಗದು ಸುಯೋಧನ. ಏಕೆ ಮಾವ? ಅವರೆಲ್ಲರೂ ಶ್ರೀಕೃಷ್ಣನ ಆಜ್ಞಾಧಾರಕರು. ನೀನೇನಾದರೂ ಸಂಧಾನಕ್ಕೆ ಸಮ್ಮತಿಸಿ ಆ ಪಾಂಡವರಿಗೆ ಆಶ್ರಯವನ್ನು ಕೊಟ್ಟೆ ಆದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣನಾಗುವೆ. ಅಲ್ಲವಯ್ಯ, ಪಗಡೆ ಆಟದಲ್ಲಿ ಸೋತಾಗಲೇ ಪಾಂಡವರು ರಾಜ್ಯದ ಮೇಲಿನ ಹಕ್ಕು ನಷ್ಟವಾಯಿತು. ಪುನಃ ಅದನ್ನು ಹೊಂದುವುದೆಂದರೇನು? ಈ ಕುರುಭೂಮಿಯ ರಾಜಲಕ್ಷ್ಮಿಯ ವೈಭವವನ್ನು ಭಿಕ್ಷುಕರ ಯಾಚನಾಂಜಲಿ ಇಡುವುದು ನಿನಗೆ ಉಚಿತವಾದ ಕಾರ್ಯವೇ?
ಪಾಂಡವರು ರಾಜ್ಯಕ್ಕಾಗಿ ಹಮ್ಮಲಿಸುತ್ತಿದ್ದರೆ ರಣಕ್ಷೇತ್ರದಲ್ಲಿ ಸೆಣಸಿ ರಾಜಲಕ್ಷ್ಮಿಯ ಕೈಯಲ್ಲಿ ಅದನ್ನು ಬಿಟ್ಟು ಮೇಲಿಂದ ಮೇಲೆ ಈ ದೈನ್ಯವೃತ್ತಿ ಹೇಗೆ ದೇಹಿ ದೇಹಿ ಎಂದು ಸರಿಯಾಗಿ ಹೇಳಿದೆ ಸೌಬರ ರಾಜ. ಯುದ್ಧದ ಹೊರತಾಗಿ ಆ ಪಾಂಡವರಿಗೆ ಸೂಜಿಯ ಮೊಲೆಯಷ್ಟು ಜಾಗವನ್ನು ಕೊಡಲಾಗುವುದಿಲ್ಲ. ಅಷ್ಟು ಮಾತ್ರವಲ್ಲ ಸುಯೋಧನ, ಸಂಧಿಯ ನೆಪದಿಂದ ಬಾರಿ ಬಾರಿಗೂ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕೃಷ್ಣನಿಗೆ ತಕ್ಕ ಪ್ರಾಯಶ್ಚಿತವಾಗಲೇಬೇಕು ಬಾವ. ಇದರಲ್ಲಿ ನಿನಗೊಂದು ಸಲಹೆ ಇರುವುದು. ಏನದು ಸಲಹೆ ಬಾವ? ಯಥೋ ಸಮಯದಲ್ಲಿ ವಿಜ್ಞಾಪಿಸುವೆನು. ನಿನ್ನ ಸಲಹೆ ಹೊರತಾಗಿ ನಾನು ಯಾವ ಕಾರ್ಯವನ್ನು ಮಾಡುವುದಿಲ್ಲ ಬಾವ. ಕ್ಷಣದಲ್ಲಿ ಪಾಂಡವರ ಎಲ್ಲಿಗೋದರೇನು ಚಕ್ರವರ್ತಿಯಾದ ಹೆಮ್ಮೆ ದೊಡ್ಡರ ಸಿಗಿರಂಜಯದಲ್ಲಿ ಪಾಂಡವರ ಆ ದುಳ್ಳ ಭೀಮನೊಡಲು ಸೀಳು ಆ ಕಳ್ಳ ಬಗೆದು ರಕ್ತವನ್ನು ಕುಡಿ ಈ ಸದಯ ಬಿಡಿದು ರಣಕ್ಕೆ ನುಗ್ಗು ಆತನ ಎದೆಯನ್ನು ಆ ದುಳ್ಳ ಭೀಮನೊಡಲು ಸೀಳು ಆ ಕಳ್ಳ ಬಗೆದು ರಕ್ತವನ್ನು ಕುಡಿ ಈ ಕಲೆಯ ಬಿಡಿದು ರಣಕ್ಕೆ ನುಗ್ಗು ಆತನ ಎದೆಯನ್ನು ಬೆಟ್ಟಿ ದಿನ ಮೇದು ವೈರಿ ದಿನ ಬರುವೆ ಜಲದಿ ಮೇದು ವೈರಿ ಗೆಲ್ಲುವೆ ಜಯಿಸುವೆ ಗಳಿಸುವೆ ಬಲ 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 ನಾನೀಗ ಸಿಗಿರಂಗಣದಲ್ಲಿ ಪಾಂಡವರ ಎಲ್ಲಿಗೋದರೇನು ಬಿಡದು ಚಕ್ರವರ್ತಿಯಾದ ಹೆಣ್ಣೆ ವದಂಗಸ್ತ ದೂರ ದುಷ್ಟ ದೂರ್ತರ ಸಿಗಿರಂಗಣದಲ್ಲಿ ಪಾಂಡವರ ಸಾವಿರಂದು ಬಲುವುದಲ್ಲಿ ಮೆರೆದುದಲ್ಲಿ ಸೌರವೇಶ್ವರಂ ಜರಿದು ಮೆರೆದು ಈ ಭೂಮಿ ಆಳ ಬಯಸಿ ಸೇರುವೆ ದೇಶ ಸಮರಂ ಕಾರ್ಯ ನಾವೆಂದು ಬಲುವುದಲ್ಲಿ ಮೆರೆದುದಲ್ಲಿ ಸೌರವೇಶ್ವರಂ ಜರಿದು ಮೆರೆದುದಲ್ಲಿ ಈ ಭೂಮಿ ಆಳ ಬಯಸಿ ಸೇರುವೆ ದೇಶ ಸಮರಂ ಕಾರ್ಯ ಕೃಷ್ಣನನುಗೈದ ಎಂಬ ಧೈರ್ಯದಲ್ಲಿ ರಾಜ್ಯದಾಹದಲ್ಲಿ ಮೆರೆದಬೇಕು ಕೃಷ್ಣನನುಗೈದ ಎಂಬ ಧೈರ್ಯದಲ್ಲಿ ರಾಜ್ಯದಾಹಲು ಮೆರೆದಬೇಕು ಗೆಲ್ಲುವೆ ಜಯಿಸುವೆ ಗಳಿಸುವೆ ಬಲ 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 ನಾನೀಗ ಸಿಗಿರಂಗಣದಲ್ಲಿ ಪಾಂಡವರ ಎಲ್ಲಿಗೋದರೇನು ಚಕ್ರವರ್ತಿಯಾದ ಹೆಣ್ಣೆ ಕೆಳಗಿದು ಪದಾಂಗಸ್ತ ದೂರ ದುಷ್ಟ ಸೂತರ ಸಿಗಿರಂಗಣದಲ್ಲಿ ಪಾಂಡವರ ಸಿಗಿರಂಗಣದಲ್ಲಿ ಪಾಂಡವರ ಸಿಗಿವೆ ನಡೆ ನಡೆ ರಣಕಲಿ ನೀನಾಗುವೆ ರಣರಾಂಗಣದಲ್ಲಿ ರಾಮನೇ ಕೌರವೇಶ್ವರ ನಾನು ನಿನ್ನ ಹಸ್ತಿನಾವತಿಗೆ ಎಂದು ಕಾಲಿಟ್ಟನು ಹಂದೇ ಮಾರಿ ಒಕ್ಕ ಬೀಳಾಯಿತು ನಿನ್ನ ಪತ್ನಿ ಭಾನುಮತಿ ಮಂಡೆಗೆದರಿ ಹೆಂದು ಮುಂಡೆಯಾಗುವಳು ಅಂದೇ ಹೀಶಕರಿಗೆ ಶಾಂತಿ ಕೌರವ ಅಧಿಕಾರ ಇದೆ ಎಂದು ಕಬ್ಬಿ ಮೆರೆಯುವೇನೋ ಮೂಡ ನಿನ್ನ ಅಧಿಕಾರ ಇನ್ನು ಎಷ್ಟು ದಿನ ಇರುವುದು ನಾನು ನೋಡುವೆನು ಮದ ಅಂದ ಅಧಿಕಾರ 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 ಮದದಿಂದ ಕಬ್ಬಿ ಮೆರೆಯುವೆ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ ನಿಜ ನಾನು ನೋಡುವೆ ದ್ರೋಹಿ ನಾನು ನೋಡುವೆ ಅಧಿಕಾರ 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 ಮದದಿಂದ ಕಬ್ಬಿ ಮೆರೆಯುವೆ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ ನಿಜ ನಾನು ನೋಡುವೆ ದ್ರೋಹಿ ನಾನು ನೋಡುವೆ ಕೌರವ ಅತಿಯಾಸೆ ತುಂಬಿಹುದು ನಿನ್ನ ಮನದಲ್ಲಿ ಗೌರವ
ಆಸೆ ತುಂಬಿಹುದು ನಿನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ. ಸೆರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ, ಸೆರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈಯುವುದು ನನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈಯುವುದು ನನ್ನ ಮನದಲ್ಲಿ. ಇದು ನಿನ್ನದು ತಪ್ಪು ಇಲ್ಲ ನನ್ನದು ತಪ್ಪು, ನನ್ನದು ತಪ್ಪು ಇಲ್ಲ ನಿನ್ನದು ತಪ್ಪು, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು, ಆ ಬ್ರಹ್ಮನ ತಪ್ಪು. ಅಧಿಕಾರ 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 ಮನದಿಂದ ಕತ್ತಿ ಮೆರೆಯುವೆ, ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಗೌರವ ಸೂರದನುವ ಹಿಡಿದು ನಿಲ್ಲುವ ವೀರಪಾತನೋ, ಸೂರದನುವ ಹಿಡಿದು ನಿಲ್ಲುವ ವೀರಪಾತನು, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣನು, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣನು. ಸಿರಿದೆದ್ದು ನಿಲ್ಲುವನು ಭೀಮಸೇನನು, ಗೌರವ ಸಿರಿದೆದ್ದು ನಿಲ್ಲುವನು ಭೀಮಸೇನನು, ತನ್ನ ಗದೆಯಿಂದ ನಿನ್ನ ತೊಡೆಯ ಮುಟ್ಟಿ ಮುರಿವನು, ತನ್ನ ಗದೆಯಿಂದ ನಿನ್ನ ತೊಡೆಯ ಮುಟ್ಟಿ ಮುರಿವನು. ಇದು ನಿನ್ನದು ತಪ್ಪು ಇಲ್ಲ ನನ್ನದು ತಪ್ಪು, ನನ್ನದು ತಪ್ಪು ಇಲ್ಲ ನಿನ್ನದು ತಪ್ಪು, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು, ಆ ಬ್ರಹ್ಮನ ತಪ್ಪು.